ಎಲ್ಲರಿಗೂ ನಮಸ್ಕಾರ. ನಾನು ಎಂ ಕೆ ವಿಪುಲ್ ತೇಜ ಅಂತ, ನ್ಯಾಯವಾದಿ ಕಾರ್ಕಳ, ಸ್ವಚ್ಛ ಕಾರ್ಕಳ ಬ್ರಿಗೇಡಿನ ಸದಸ್ಯ. ನಾವು ಕಳೆದ ಒಂದೂವರೆ ವರ್ಷಗಳಿಂದ ಕಾರ್ಕಳ ತಾಲೂಕಲ್ಲಿ, ಕಾರ್ಕಳ ನಗರದಲ್ಲಿ ಸುತ್ತಮುತ್ತ ಈ ಸ್ವಚ್ಛತಾ ಅಭಿಯಾನವನ್ನು ಕೈಗೊಂಡಿದ್ದೇವೆ. ಇದರ ಪ್ರಯುಕ್ತ ನಾವು ಕಾನೂನು ರೀತಿಯಲ್ಲಿ ಆ ಸ್ವಚ್ಛತಾ ಕಾರ್ಯಗಳನ್ನು ಏನೆಲ್ಲ ಮಾಡಿದ್ದೇವೆ ಅದನ್ನು ಕಾನೂನು ರೀತಿಯಲ್ಲಿ ಬ್ಯಾಕಪ್ ಮಾಡಿದ್ದೇವೆ. ನಮ್ಮ ಈಗ ಇಡೀ ಊರಲ್ಲಿ ನಾವು ಸಾಧಾರಣ 50 ಡಸ್ಟ್ಬಿನ್ ಅಳವಡಿಕೆ ಮಾಡಿದ್ದೇವೆ. ಅದರ ಪ್ರಯುಕ್ತ ನಾವು ಪೊಲೀಸ್ ಸ್ಟೇಷನ್ಗೆ ಹೋಗಿ ಮತ್ತು ಮುನ್ಸಿಪಾಲ್ಟಿ ಅವರಿಗೆ ನೋಟಿಸ್ ಲೆಟರ್ ಬರೆದು ಇದನ್ನು ಮೇಂಟೈನ್ ಮಾಡಬೇಕು ಅಂತ ನಾವು ಫಾಲೋ ಅಪ್ ಮಾಡಿದ್ದೇವೆ. ಇನ್ನೊಂದೇನು ವಿಷಯ ಅಂದರೆ, ನಾವು ಪ್ರತಿ ಯಾವ ಯಾವ ಗ್ರಾಮದಲ್ಲಿ ನಾವು ಕ್ಲೀನ್ ಮಾಡಿದ್ದೇವೆ ಆ ಗ್ರಾಮ ಪಂಚಾಯತ್ಗಳಿಗೆ, ಎಲ್ಲ ಪಂಚಾಯತ್ಗಳಿಗೆ ನಾವು ಲೆಟರ್ ಮತ್ತು ನೋಟಿಸ್ ಕೊಟ್ಟಿದ್ದೇವೆ. ಲೆಟರ್ ನೋಟಿಸ್ ಅಲ್ಲ, ಲೆಟರ್ ಕೊಟ್ಟಿದ್ದೇವೆ, ನೀವು ಇನ್ನು ಮುಂದೆ ಈ ಸ್ವಚ್ಛತೆಯನ್ನು ಕಾಪಾಡಬೇಕು, ಹಾಗೆ ಅಲ್ಲಿ ಅಲ್ಲಿ ಡಸ್ಟ್ಬಿನ್ ಮತ್ತು ಸಿ ಸಿ ಟಿ ವಿ ಅಳವಡಿಕೆ ಮಾಡಬೇಕು ಅಂತ. ಈ ಸಿ ಸಿ ಟಿ ವಿ ಮತ್ತು ಡಸ್ಟ್ಬಿನ್ ಅಳವಡಿಕೆಯ ಅನ್ನು ಸನ್ಮಾನ್ಯ ನರೇಂದ್ರ ಮೋದಿ ಅವರ ಸರ್ಕಾರ ತಂದಿರುವ ಸ್ವಚ್ಛ ಭಾರತ ರೂಲ್ಸಲ್ಲಿ ಸ್ಪೆಸಿಫೈ ಆಗಿದೆ. ಪ್ರತಿ 250 ಮೀಟರಲ್ಲಿ ಒಂದು ಡಸ್ಟ್ಬಿನ್ ಇರಬೇಕು, ಮತ್ತು ಪ್ರತಿ ಸಾರ್ವಜನಿಕ ಸ್ಥಳಗಳಲ್ಲಿ ಸಿ ಸಿ ಟಿ ವಿ ಅಳವಡಿಕೆ ಆಗಬೇಕು. ಯಾರು ಕಸ ಹಾಕ್ತಾರೆ ಅವರ ಮೇಲೆ ಸೂಕ್ತ ಕ್ರಮ ತಗೊಳ್ಬೇಕಾಗಿರುವ ಕಾರಣಕ್ಕಾಗಿ ಈ ಸಿ ಸಿ ಟಿ ವಿ ಅಳವಡಿಕೆ ಮಾಡಬೇಕಂತ ಹೇಳಿದ್ದಾರೆ. ಪ್ರತಿ 200 ಮೀಟ್ರ್ ಈ ಡಸ್ಟ್ಬಿನ್ ಅಳವಡಿಕೆ ಆದಮೇಲೆ ಆ ಡಸ್ಟ್ಬಿನ್ ಏನಿದೆ 3/4 ಫುಲ್ ಆದಾಗ ಅದನ್ನು ಕ್ಲೀನ್ ಮಾಡಿ ರೆಗ್ಯುಲರ್ ಆಗಿ ಮೇಂಟೈನ್ ಮಾಡಬೇಕು ಅಂತ ಒಂದು ಸ್ವಚ್ಛ ಭಾರತ್ ರೂಲ್ಸಲ್ಲಿ ಹೇಳಿದೆ. ಇನ್ನೊಂದೇನು ಹೇಳಿದ್ದಾರೆ ಅಂತ ಹೇಳಿದರೆ, ಪ್ರತಿ ವಾರಕ್ಕೊಮ್ಮೆ ಪ್ರತಿ ನಗರಸಭೆ ಆಗ್ಬೋದು, ಪುರಸಭೆ ಆಗ್ಬೋದು, ಗ್ರಾಮ ಪಂಚಾಯತ್ ಆಗ್ಬೋದು, ಈ ಸಾರ್ವಜನಿಕ ರಸ್ತೆಗಳನ್ನು ವಾರಕ್ಕೊಮ್ಮೆ ಕ್ಲೀನ್ ಮಾಡಬೇಕು ಅಂತ ಹೇಳಿದ್ದಾರೆ. ಇಲ್ಲಿವರೆಗೆ ನಾವು ಪ್ರತಿ ವಾರ ನಾವು ಕ್ಲೀನ್ ಮಾಡ್ತಿದ್ದೀವಿ ಅಲ್ಲಿ ಅಲ್ಲಿ ಸಾರ್ವಜನಿಕ ಸ್ಥಳದಲ್ಲಿ. ಹಾಗೆಯೇ ನಾವು ಮುನ್ಸಿಪಾಲ್ಟಿ ಹಾಗೂ ಗ್ರಾಮ ಪಂಚಾಯತ್ ಅವರಿಗೆ ನಾವು ಬರೆದಿದ್ದೇವೆ, ರಿಕ್ವೆಸ್ಟ್ ಮಾಡಿದ್ದೇವೆ, ನೀವು ಸಹ ಇನ್ಮೇಲೆ ಈ ರೂಲ್ಸ್ ಫಾಲೋ ಮಾಡಿ ನೀವು ಕ್ಲೀನ್ ಮಾಡಬೇಕು ಅಂತ. ಇನ್ನೊಂದು ಮುಖ್ಯವಾದ ವಿಷಯ ಏನಂದರೆ, ಈ ಸ್ವಚ್ಛ ಪರಿಸರ ಇರೋದು ನಮಗೆ ಸಂವಿಧಾನದಲ್ಲಿ ನಮಗೆ ಕೊಟ್ಟಿರುವಂತಹ ಮೂಲಭೂತ ಹಕ್ಕು. ಸ್ವಚ್ಛ ನೀರಾಗಲಿ, ಸ್ವಚ್ಛ ಗಾಳಿಯಾಗಲಿ, ಸ್ವಚ್ಛ ಪರಿಸರ, ಇದೆಲ್ಲ ನಮ್ಮ ಮೂಲಭೂತ ಹಕ್ಕು. ಅದೇ ನೆನಪಿಟ್ಕೊಂಡು ನಾವು ಇನ್ನೊಂದೇನು ಅತಿ ಅಗತ್ಯ ನೆನಪಿಡಬೇಕಾದಿದ್ದು ಮೂಲಭೂತ ಕರ್ತವ್ಯ. ಕಸ ಹಾಕಬಾರ್ದು ಅಂತ ಇರುವುದು ನಮ್ಮ ಮೂಲಭೂತ ಕರ್ತವ್ಯ, ಅದು ಸಹ ಸಂವಿಧಾನದಲ್ಲಿ ಹೇಳಿದ್ದಾರೆ. ಅದನ್ನು ಎಲ್ಲರೂ ಪಾಲಿಸಬೇಕು ಅಂತ ಹೇಳಿಕೊಂಡು ನಾನು ನನ್ನ ಮಾತನ್ನು ಮುಗಿಸಿದ್ದೇನೆ. ಒಂದು ನಿಮಿಷ, ಒಂದು ನಿಮಿಷ ಹೇಳಿ. ಈಗ ಕಳೆದ ಕೆಲವು ವರ್ಷಗಳಿಂದ ಸ್ವಲ್ಪ ಜನರಲ್ಲಿ ಬದಲಾವಣೆಗಳು ಆಗ್ತಾ ಇವೆಯೋ, ಹೇಗೆ ಏನು ಕಾಣಿಸ್ತಾ ಇದೆ ನಿಮಗೆ ಯಾವ ಥರ ಅಂತ ಒಂದು? ನಾವು ಸ್ವಚ್ಛತೆ ಶುರು ಮಾಡಿದ ನಂತರ ಹಾಗೂ ಈ ಸ್ವಚ್ಛ ಭಾರತ ಅಭಿಯಾನ ಶುರುವಾದ ನಂತರ ಒಂದು ಸಾಮಾನ್ಯ ಜನರಲ್ಲಿ ಒಂದು ಪರಿವರ್ತನೆ ಬಂದಿದೆ. ಕಸವನ್ನು ಈಗ ಹೆಕ್ಕು ಈಗ ಬಿಸಾಡೋದೊಂದು ಸ್ವಲ್ಪ ಕಡಿಮೆ ಆಗಿದೆ. ಎಲ್ಲರೂ ಡಸ್ಟ್ಬಿನ್ ಎಲ್ಲಿದೆ ಅಂತ ಒಂದು ನೋಡ್ತಾರೆ, ಡಸ್ಟ್ಬಿನ್ ಇದ್ದ ಕಡೆಗೆ ಹೋಗಿ ಅವರು ಕಸ ಹಾಕ್ತಾರೆ. ಡಸ್ಟ್ಬಿನ್ ಇಲ್ಲದ ಕಾರಣ ಕೆಲವರು ಅದು ಅಭ್ಯಾಸ ಬಲದಿಂದ ಎಸಿತಾರೆ, ಆದರೆ ಡಸ್ಟ್ಬಿನ್ ಇದ್ದರೆ ಡಸ್ಟ್ಬಿನ್ ಒಳಗೆ ಹಾಕ್ತಾರೆ. ಇದನ್ನು ನಗರಸಭೆ ಆಗ್ಬೋದು, ಪುರಸಭೆ, ಗ್ರಾಮ ಪಂಚಾಯತ್, ಬೇರೆ ಬೇರೆ ಸರ್ಕಾರಿ ಇಲಾಖೆಗಳಾಗ್ಬೋದು, ಡಸ್ಟ್ಬಿನ್ ಅಳವಡಿಕೆ ಮಾಡಿದರೆ ತುಂಬ ಸುಲಭ ಆಗುತ್ತೆ ಎಲ್ಲರಿಗೆ. ಎಲ್ಲರೂ ಡಸ್ಟ್ಬಿನಲ್ಲೇ ಹಾಕ್ತಾರೆ. ಇದು ಸ್ವಚ್ಛ ಭಾರತ ರೂಲ್ಸಲ್ಲಿ ಇರುವ 2016 ಬಂದ ಸ್ವಚ್ಛ ಭಾರತ ರೂಲ್ಸಲ್ಲಿ ಈ ಪ್ರತಿ 250 ಮೀಟ್ರಿಗೆ ಒಂದು ಡಸ್ಟ್ಬಿನ್ ಆಗಬೇಕು ಅಂತ ಇದೆ. ಆದರೂ ಯಾರೂ ಪಾಲಿಸ್ತಾ ಇಲ್ಲ ಅದನ್ನು, ಯಾಕಂದರೆ ಅವ್ರಿಗೆ ಮತ್ತೆ ಡಸ್ಟ್ಬಿನ್ ಕ್ಲೀನ್ ಮಾಡುವ ತುಂಬ ಕಿರಿಕಿರಿ ಆಗುತ್ತೆ ಅಂತ ಇರಬಹುದು. ಆದರೆ ಇದು ಡಸ್ಟ್ಬಿನ್ ಅಲ್ಲಿ ಅಲ್ಲಿ ಡಸ್ಟ್ಬಿನ್ ಇನ್ಸ್ಟಾಲ್ ಮಾಡೋದೇ ಇದಕ್ಕೆ ಒಂದೇ ಉಪಾಯ, ಮತ್ತು ಆ ಡಸ್ಟ್ಬಿನನ್ನು ಮೇಂಟೈನ್ ಮಾಡ್ತಾ ಹೋಗೋದೇ ಇದಕ್ಕೆ ಒಂದು ಪರಿಹಾರ ಅಂತ ನಾನು ಭಾವಿಸ್ತೇನೆ. ಮತ್ತು ಸ್ವಚ್ಛ ಭಾರತ್ ರೂಲ್ಸಲ್ಲಿ ಸ್ವಚ್ಛ ರೋಡ್ಸ್ ಅಂತ ಸ್ಪೆಸಿಫಿಕ್ ಆಗಿ ಸ್ವಚ್ಛ ರೋಡ್ಸ್ ಅಂತ ಬಂದಿರೋದು ಕೇಂದ್ರ ಸರ್ಕಾರದಿಂದ ಬಂದಿರುವ ಕಾನೂನುಗಳಿವೆ. ಅದರಲ್ಲಿ ಎಲ್ಲ ಸಾರ್ವಜನಿಕ ಸ್ಥಳಗಳಲ್ಲಿ ಶೌಚಾಲಯ ಒಂದು ಸಾರ್ವಜನಿಕ ಶೌಚಾಲಯ ಆಗಬೇಕು ಅಂತ ಆಗಿದೆ. ಆದರೆ ನಾವು ನೋಡ್ತೇವೆ, ನಾವು ತುಂಬ ಸಾರ್ವಜನಿಕ ಸ್ಥಳಗಳಲ್ಲಿ ಆಗಲಿ, ರೋಡ್ಗಳಲ್ಲಿ ಆಗಲಿ, ಹೈವೇಗಳಲ್ಲಿ ಆಗಲಿ ಇದು ಇಲ್ಲ. ಇದರ ಕಾರಣ ಏನಾಗಿದೆ ಅಂದರೆ, ಪಬ್ಲಿಕಲ್ಲಿ ಸಾರ್ವಜನಿಕಲ್ಲಿ ಓಪನಲ್ಲಿ ಮಾಡ್ತಾರೆ ಎಲ್ಲರೂ, ಉಪಾಯ ಇಲ್ಲದೆ. ಅಲ್ಲಿ ಅಲ್ಲಿ ನಾವೊಂದು 10 ಕಿಲೋಮೀಟ್ರ್ ಹೈವೇಯಲ್ಲಿ 10 ಕಿಲೋಮೀಟ್ರ್ ಇರ್ಬೋದು, ಅಲ್ಲಿ ಅಲ್ಲಿ ಸಾರ್ವಜನಿಕ ಶೌಚಾಲಯ ಮಾಡಿದರೆ ಈ ತೊಂದರೆಗೂ ಒಂದು ಪರಿಹಾರ ಆಗ್ಬೋದು ಅಂತ ನಾನು ಭಾವಿಸ್ತೇನೆ. ಇದು ರೂಲ್ಸಲ್ಲಿ ಇದೆ, ಆದರೂ ಯಾರೂ ಫಾಲೋ ಮಾಡ್ತಿಲ್ಲ. ಅದಕ್ಕಾಗಿ ಎಲ್ಲ ಸರ್ಕಾರಿ ಇಲಾಖೆಗೆ ಇದೊಂದು ನನ್ನ ವಿನಂತಿ.